ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು ಮಾತಿನಲ್ಲಿ ಚೂಡಾಮಣಿಯಾಗು ಕನ್ನಡ ಜ್ಯೋತಿ ಬೆಳಗು ಜಗಕ್ಕೆಲ್ಲ ಅಂತ ಹೇಳಿ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಂತ ವಾಕ್ಯ ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅರ್ಪಿಸಲು ನನಗೆ ಬಹಳ ಸಂತೋಷ ಆಗ್ತಾ ಇದೆ ಕರ್ನಾಟಕಕ್ಕೆ ಇಂದು ಹೆಸರಾಗಿ ಉಸಿರಾಗಿ ಇಂದು 50 ವರ್ಷ ಪೂರೈಸಿ 51ನೇ ವರ್ಷಕ್ಕೆ ನಾವೆಲ್ಲ ಕಾಲಿಟ್ಟಿದ್ದೇವೆ ನಮ್ಮ ಸ್ವರ್ಗವೇ ಕರ್ನಾಟಕ ಕನ್ನಡವೇ ನಮ್ಮ ದೇವಭಾಷೆ ಕನ್ನಡವೇ ಕನ್ನಡದ ತುಂಗ ಭದ್ರ ಕೃಷ್ಣ ಕಾವೇರಿ ನಮ್ಮ ಪಾಲಿಗೆ ಪುಣ್ಯ ತೀರ್ಥ ಅನ್ನೋದನ್ನು ನಾವೆಲ್ಲ ಹರ್ತಕೊಂಡಿದ್ದೇವೆ ನಮ್ಮ ಕನ್ನಡ ನಮ್ಮ ಹೆಮ್ಮೆ ಕನ್ನಡದ ಕನ್ನಡಮ್ಮನ ಬಹು ದೊಡ್ಡ ಹಬ್ಬ ಇದು ಬದುಕು ನೀಡಿದ ಈ ಸಂಭೂಮಿಗೆ ನಾವೆಲ್ಲ ಕೂಡ ನಮನವನ್ನ ಹರಸ್ಪರಿಸಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಕನ್ನಡ ಭಾಷೆಯನ್ನು ಬದುಕಿನ ಭಾಷೆಯನ್ನಾಗಿ ಆಗಿಸುವುದೇ ನಮ್ಮೆಲ್ಲರ ಗುರಿ ಇದಕ್ಕೆ ನಾವು ಈ ತಾಯಿ ನಾಡಿಗೆ ಗೌರವನ ಸಲ್ಲಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ ನಮ್ಮ ತಾಯಿ ನಾಡಿಗೆ ಗೌರವ ಸಲ್ಲಿಸುವ ಜೊತೆಗೆ ಈ ನೆಲಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಕರ್ನಾಟಕದ ಕೀರ್ತಿ ಪತಾಕಿ ಎಲ್ಲರೂ ಕೂಡ ಹಂಚಿಕೊಂಡು ಹಾರಿಸುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ ಬದುಕಿನ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಕನ್ನಡವೇ ಉಸಿರಿ ಅಂತ ಹೇಳಿ ನಾವು ಮಾಡಬೇಕಾಗಿದೆ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ವರ್ಷ ನಾನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲ ಖಾಸಗಿ ಸಂಸ್ಥೆಯವರಿಗೂ ಕೂಡ ಶಾಲಾ ಸಂಸ್ಥೆಯವರು ಕೂಡ ಅನೇಕ ವಿದ್ಯಾಸಂಸ್ಥೆಗಳು ಕೂಡ ಈ ವರ್ಷದಿಂದ ಕಡ್ಡಾಯವಾಗಿ ಕನ್ನಡ ಬಾವುಟವನ್ನ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಆರಿಸಬೇಕು ಮತ್ತು ಶಾಲಾ ಸಂಸ್ಥೆಗಳಲ್ಲಿ ಬೇರೆ ಬೇರೆ ಶಾಲಾ ಸಂಸ್ಥೆಗಳಲ್ಲಿ ಕೂಡ ಈ ಒಂದು ಆಚರಣೆಯನ್ನು ಸಂಭ್ರಮದಿಂದ ನಡೆಸಬೇಕು ಅಂತ ಹೇಳಿ ಸರ್ಕಾರ ಮನವಿ ಮಾಡಿದೆ ಕೆಲವರಂತೂ ಬಹಳ ಗೌರವದಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ ವರದಿ ಸಾಯಂಕಾಲದಷ್ಟೊತ್ತಿಗೆ ನನಗೆ ಬರಲಿದೆ ಈ ನಮ್ಮ ರಾಜ್ಯದಲ್ಲಿ ನಾಡಿನ ಧ್ವಜ ನಮ್ಮ ರಾಜ್ಯದಲ್ಲಿ ನಾಡಿನ ಗೀತೆ ಬಹಳ ವಿಶೇಷ ಇಡೀ ದೇಶದಲ್ಲೇ ಯಾವ ರಾಜ್ಯದಲ್ಲೂ ನಾಡಿಗೆ ಧ್ವಜ ಇಲ್ಲ ಗೀತೆ ಕೂಡ ಇಲ್ಲ ಆದರೆ ನಮ್ಮ ಕುವೆಂಪುರವರು ರಚಿಸಿದಂತ ಹಾಡನ್ನ ನಾವು ಬಹಳ ಸಂತೋಷದಿಂದ ಶಾಂತಿಯ ತೋಟ ಸರ್ವ ಜನಾಂಗದ ಶಾಂತಿಯ ತೋಟ ಇದೇ ನಮ್ಮ ಕರ್ನಾಟಕದ ವೈಭವತೆ ಇದನ್ನ ಗಮನದಲ್ಲಿ ಇಟ್ಕೊಂಡು ಇಡೀ ಪ್ರಪಂಚದ ಜನ ಬಂದು ಈ ನಾಡಿನಲ್ಲಿ ಇರುವಂತ ಸಂಸ್ಕೃತಿ ಇತಿಹಾಸ ಹಿನ್ನೆಲೆಯಲ್ಲಿ ಬಂದು ಇಲ್ಲಿ ಬದುಕಿಗೆ ಈ ಭೂಮಿಯನ್ನ ಹುಡುಕೊಂಡು ಬರ್ತಾ ಇದ್ದಾರೆ ಕನ್ನಡವೇ ನಮ್ಮ ಮನಸ್ಸಿನ ಭಾಷೆ ಸಾವಿರಾರು ವರ್ಷಗಳ ಕಳೆದರೂ ಕೂಡ ನಮ್ಮ ಮಕ್ಕಳು ನಮ್ಮ ಭಾಷೆ ಕನ್ನಡ ಅಕ್ಕರೆಯಿಂದ ಸಕ್ಕರೆಯಿಂದ ಇದನ್ನ ಬೆಳೆಸ್ತಾ ಇದ್ದಾರೆ 2000 ವರ್ಷ ಇತಿಹಾಸ ಉಳ್ಳಂತ ಈ ಕನ್ನಡ ಭಾಷೆಯನ್ನ ನಾವೆಲ್ಲ ಕೂಡ ಕಾಪಾಡಿಕೊಂಡು ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ ಬೇರೆ ಭಾಷೆಯನ್ನ ಒಂದುಗೂಡಿಸಲು ನಾವೇ ಅನೇಕರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಆದರೆ ಅನೇಕ ವಿಶ್ವದಲ್ಲೇ ಅನೇಕರು ನಮ್ಮ ಕನ್ನಡಿಗರು ಹೋಗಿ ಅಲ್ಲೆಲ್ಲ ಕೂಡ ಈ ಭಾಷೆಯನ್ನ ಉಳಿಸುವಂತ ಕೆಲಸ ನಮ್ಮ ಕನ್ನಡದ ಸಂಸ್ಕೃತಿಯನ್ನ ಉಳಿಸುವಂತ ಕೆಲಸವನ್ನು ಕೂಡ ಅನೇಕರು ವಿವಿಧ ದೇಶಗಳಲ್ಲಿ ಮಾಡ್ಕೊಂಡು ಬರ್ತಾ ಇರೋದು ನಾವೆಲ್ಲ ಗಮನಿಸ್ಕೊಂಡಿದ್ದೇವೆ ಭಾರತದಲ್ಲಿ ಕರ್ನಾಟಕದ ಕನ್ನಡಿಗ ಒಂದಾಗಿಲ್ಲ ಇಡೀ ವಿಶ್ವದಲ್ಲೇ ಒಂದಾಗಿಲ್ಲ ಒಂದಾಗಿದ್ದಾನೆ ಅನ್ನೋದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕಾಗ್ತದೆ ಕನ್ನಡದ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಮಿಂಚಿನ ಓಟದಲ್ಲಿ ಹೋಗ್ತಾ ಇದೆ ಅನೇಕ ರಂಗದಲ್ಲಿ ಕನ್ನಡ ಕನ್ನಡಿಗರು ಎಲ್ಲ ಮುಂದಾಗಿರೋದನ್ನ ತಾವೆಲ್ಲ ಸೇರಿ ಅದಕ್ಕೆ ಭೂಮಿ ಬಹಳ ಯುವಕರು ವಿದ್ಯಾರ್ಥಿಗಳು ಈ ದೇಶಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟುಕೊಂಡು ನೀವು ಬಂದಿದ್ದೀರಿ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡೋದೇನಿಲ್ಲ ಇನ್ನು ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಭಾಷಣ ಮಾಡಿರೋರಿದ್ದಾರೆ ನಾನು ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ನೀವೆಲ್ಲ ಈ ದೇಶಕ್ಕೆ ನಮ್ಮ ದೇಶಕ್ಕೆ ಆಸ್ತಿ
ಇಡೀ ವಿಶ್ವ ನಿಮ್ಮನ್ನು ನೋಡ್ತಾ ಇದೆ. ನೀವೆಲ್ಲ ಈ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು ಗೌರವದಿಂದ ನಿಮ್ಮ ತಂದೆ ತಾಯಿಂದಿರ ಯಾವ ರೀತಿ ನೀವು ಕಾಪಾಡ್ಕೊಂಡು ಬರ್ತೀರೋ ಹಂಗೆ ನಿಮ್ಮ ನಾಡನ್ನು ಉಳಿಸ್ಕೊಂಡು ಹೋಗೋಂಥದ್ದು, ನಿಮ್ಮ ಭಾಷೆಯನ್ನು ಉಳಿಸ್ಕೊಂಡು ಹೋಗೋದು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕು. ಈಗಾಗಲೇ ಮಧು ಬಂಗಾರಪ್ಪನವರು ನಮ್ಮ ರಾಜ್ಯದಲ್ಲಿ ನಾವು ಹಮ್ಮಿಕೊಂಡಂಥ ಅನೇಕ ಕಾರ್ಯಕ್ರಮಗಳನ್ನು ಯಾವ ರೀತಿ ಹಳ್ಳಿಯ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು ಮಕ್ಕಳಿಗೆ ಉತ್ತಮವಾದಂಥ ಪೋಷಕ ಆಹಾರ ಮತ್ತು ವಿಶ್ವ ಮಟ್ಟದ ವಿದ್ಯಾಭ್ಯಾಸವನ್ನು ತಲುಪಿಸಲಿಕ್ಕೆ ಒಂದು ಫೌಂಡೇಶನ್ ಅನ್ನು ಹಾಕಿದ್ದಾರೆ, ಭೂಮಿ ಅಡಿಪಾಯವನ್ನು ಹಾಕಿದ್ದಾರೆ. ಅದರಿಂದ ನಿಮ್ಮ ಬದುಕು ವಿಶ್ವ ಮಟ್ಟಕ್ಕೆ ಹೋಗಲಿ ಅಂತೇಳಿ ಹಾರೈಸಿ ಈ ಕನ್ನಡ ನಾಡಿಗೆ ತಾಯಿಗೆ ನಮನವನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.